ನಮಗೆ ಹೆಂಡತಿ ಬೈದಳು, ಅಪ್ಪ ಬೈದರು, ಗೆಳೆಯನು ಬೈದನು, ಅವಮಾನಿಸಿದರು, ನಾವು ಕೇಳಿಸಿಕೊಂಡೆವು, ಮನಸ್ಸಿಗೆ ನೋವಾಯಿತು. ಈಗ ಇದಕ್ಕೆ ನಾವು ಉತ್ತರಿಸಿದರೆ ಅವರ ಕೋಪವು ಹೆಚ್ಚಾಗುತ್ತದೆ ಮತ್ತು ಭಯಂಕರವಾಗಿ ವರ್ತಿಸುತ್ತಾರೆ. ಇದರಿಂದ ನಮ್ಮ ಕೋಪವು ಹೆಚ್ಚಾಗುತ್ತದೆ. ಆಗ ನಾವು ಹೆಚ್ಚು ಭಯಾನಕ ವರ್ತಿಸಿದರೆ ನಂತರ ಮತ್ತೆ ಈ ಸ್ಪರ್ಧೆಯಲ್ಲಿ ಮುಂದೆ ಹೋದಾಗ ಜಗಳ ಆಗಬಹುದು, ವಿಚ್ಛೇದನ ಆಗಬಹುದು, ಇದರಲ್ಲಿ ದೊಡ್ಡ ದೊಡ್ಡ ಸಂಗತಿಗಳು ನಡೆಯಬಹುದು. ಅದಕ್ಕೆ ಇದರಿಂದ ದೂರ ಉಳಿಯಬೇಕು ಅಂತ ಏನಾದರೂ ಇದ್ದರೆ ಮೊದಲು ಸುಮ್ಮನಿರಿ, ಉತ್ತರಿಸಬೇಡಿ. ಒಳಗೊಳಗೆ ಬಂದ ಕೋಪ ಕಟ್ ಮಾಡಿ ಯೋಚಿಸಿ, ಅವರು ಹೇಳಿದ್ದು ನಿಜ, ಎಲ್ಲ ತಪ್ಪುಗಳು ನಮ್ಮೊಳಗೆ ಇದೆ, ಹಾಗಾದರೆ ಏಕೆ ಕೆಟ್ಟ ಭಾವನೆ? ನಂಬರ್ ಎರಡು, ನನ್ನಿಂದ ಏನಾದರೂ ನಷ್ಟವಾಗಿರಬಹುದೆಂದು ತಿಳಿದು ಅವನು ಕೋಪದಲ್ಲಿ ನನ್ನನ್ನು ಈ ರೀತಿ ಅವಮಾನಿಸುತ್ತಿದ್ದಾನೆ, ಇದು ಯಾವಾಗಲೂ ಹೀಗೆಯೇ ಉಳಿಯುವುದಿಲ್ಲ, ನಾರ್ಮಲ್ ಆಗಿ ಬಿಟ್ಟರೆ ಎಲ್ಲವೂ ಸರಿ ಹೋಗುತ್ತದೆ, ಹಲವು ಕಾರಣಗಳನ್ನು ಮುಂದಿಟ್ಟುಕೊಂಡು ಅಲ್ಲಿಗೆ ಮುಗಿಸಿ ಮುಂದೆ ಹೋಗಬಹುದು, ಆಮೇಲೆ ನಿಧಾನಕ್ಕೆ ಎಲ್ಲ ಸರಿ ಹೋಗುತ್ತದೆ. ಎಲ್ಲವಾದರೆ ಮುಂದಕ್ಕೆ ಒಳಗೊಳಗೆ ಕೋಪ ಜಾಸ್ತಿಯಾಗಿ ನಷ್ಟ ಆಗುತ್ತೆ. ಮೌನವಾಗಿದ್ದು ಬಿಡುವುದೇ ಮೊದಲ ಉಪಾಯ. ಮೌನ ಮೊದಲು ಒಂದೆರಡು ಬಾರಿ ಕಿರುಚಾಡಿ ನಾವು ಸುಮ್ಮನಿದ್ದುದನ್ನು ನೋಡಿ ಸುಮ್ಮನಗುತ್ತಾನೆ. ನಾವು ಮಾತನಾಡಿದರೆ ಅವನ ಕೋಪವು ಹೆಚ್ಚಾಗುತ್ತದೆ, ಆಗ ಅವನಿಗೆ ಪ್ರತಿಕ್ರಿಯೆಯಾಗಿ ನಮ್ಮ ಕೋಪವು ಹೆಚ್ಚಾಗುತ್ತದೆ, ಆಗ ಅದು ಬಹಳಷ್ಟು ಹಾನಿಯನ್ನುಂಟು ಮಾಡುತ್ತದೆ. ಆದ್ದರಿಂದ ಯಾವುದೇ ಲೌಕಿಕ ನಡವಳಿಕೆಯಲ್ಲಿ ಮೌನವಾಗಿರಿ. ಯಾರಾದರೂ ಅವಮಾನಿಸಿದರೆ ಸುಮ್ಮನಿರಿ, ಅಥವಾ ಅಲ್ಲಿಂದ ಹೊರಟು ಹೋಗಿ, ಹೋಗದಿದ್ದರೆ ಸುಮ್ಮನಿರಿ. ನಂತರ ಯೋಚಿಸಿ, ಅವನು ನನ್ನನ್ನು ಸ್ವಾರ್ಥಿ ಅಂದಿದ್ದ, ಅದು ಸರಿಯಾಗಿಯೇ ಇದೆ, ಎಲ್ಲರೂ ಸ್ವಾರ್ಥಿಗಳೇ, ನಾನಂತೂ ಸ್ವಾರ್ಥಿಯೇ, ಸಿಟ್ಟು ಮಾಡಿಕೊಂಡರೆ ಏನು ಪ್ರಯೋಜನ? ಮಹಾಪುರುಷರು ಶಾಸ್ತ್ರಗಳಲ್ಲಿ ಮತ್ತು ವೇದಗಳಲ್ಲಿ ಹೇಳಿದ್ದಾರೆ. ನಾವು ಅವನನ್ನು ಅರ್ಥ ಮಾಡಿಕೊಂಡಿದ್ದೇವೆ. ಕೋಪಗೊಳ್ಳಬೇಡಿ, ಸುಮ್ಮನಿರಿ, ಕೋಪ ಕಡಿಮೆಯಾಗುತ್ತದೆ. ಆದುದರಿಂದ ಗುರುವಿನ ತತ್ವಜ್ಞಾನದಿಂದ, ವೇದದ ತತ್ವಜ್ಞಾನದಿಂದ ಆ ದೋಷಗಳನ್ನು ಕಡಿಮೆ ಮಾಡಲು ಅಭ್ಯಾಸವನ್ನು ಮಾಡಬೇಕು. ಒಮ್ಮೊಮ್ಮೆ ಮರೆತು ಹೋಗಿ ಏನಾದರೂ ಹೇಳಿದರೆ ಅಲ್ಲಿಗೆ ನಿಲ್ಲಿಸಿ, ಯಾವಾಗಲಾದರೂ ಬೆಂಕಿ ಬಿದ್ದರೆ ನೋಡಿ, ಹೆಂಗಸರು ಕೆಲವೊಮ್ಮೆ ಅಡುಗೆ ಮಾಡುವಾಗ ಬೆಂಕಿ ತಗುಲುತ್ತಾರೆ, ತಕ್ಷಣ ಅಲ್ಲಿಯೇ ಹಿಡಿದು ಆ ಜಾಗದಲ್ಲಿ ಅದುಮಿ ಆರಿಸಿಬಿಡುತ್ತಾರೆ. ಎಚ್ಚರ ತಪ್ಪಿದರೆ ಇಡೀ ದೇಹ ಸುಟ್ಟು ಹೋಗುತ್ತದೆ. ದೋಷವು ಬಂದಾಗ ತಕ್ಷಣವೇ ಎಚ್ಚೆತ್ತುಕೊಂಡರೆ ಅದನ್ನು ಸುಲಭವಾಗಿ ನಿಗ್ರಹಿಸಲಾಗುತ್ತದೆ.